ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಐ ಹೋಪ್ ನೀವೆಲ್ಲ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ನಂಗಂತೂ ತುಂಬಾನೇ ಕೋಲ್ಡ್ ಆಗಿದೆ. ನನಗೆ ಕೌಸ್ತುಭಗೆ ಇಬ್ಬರಿಗೂ ಕೋಲ್ಡ್ ಆಗಿದೆ. ಕೋಲ್ಡ್ ಅನ್ನೋದಕ್ಕಿಂತ ಕಫ ಜಾಸ್ತಿ ಆಗಿ ಗಂಟ್ಲು ಕೆರೆತ ಮತ್ತೆ ಗಂಟ್ಲು ನೋವು ಸ್ಟಾರ್ಟ್ ಆಗಿದೆ. ಧ್ವನಿ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇವನಿಗೂ ಅಷ್ಟೇ ತುಂಬ ಕೆಮ್ಮು ಸ್ಟಾರ್ಟ್ ಆಗಿದೆ. ಸೊ ನಾನು ಇವನಿಗೆ ಹೋಮ್ ರೆಮಿಡಿನೂ ಮಾಡ್ಕೊಡ್ತಿದ್ದೀನಿ. ಮುಂಚೆ ಇವನಿಗೆ ಲೈಟಾಗಿ ಜ್ವರ ಸ್ಟಾರ್ಟ್ ಆಗಿತ್ತು. ಇವಾಗೆಲ್ಲ ಮತ್ತೆ ಕೋವಿಡ್ ಎಲ್ಲ ಸ್ಟಾರ್ಟ್ ಆಗ್ತಿದೆಯಲ್ವಾ, ಅದಕ್ಕೆ ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಏನಕ್ಕೆ ಅಂತ ಫಸ್ಟ್ ಡೇನೇ ಇವನಿಗೆ ಇಂಗ್ಲೀಷ್ ಮೆಡಿಸಿನ್ ಕೊಟ್ವಿ ಒಂದೇ ಸಲ. ಅದಾದಮೇಲೆ ಜ್ವರ ಬಿಡ್ತು. ಬೆಳಿಗ್ಗೆ ಏಳೋಷ್ಟೊತ್ತಿಗೆ ನೋಡಿದ್ರೇ ಕೆಮ್ಮು ಸ್ಟಾರ್ಟ್ ಆಗಿದೆ. ನಾರ್ಮಲಿ ನನಗೂ ಹಾಗೆ ಆಗುತ್ತೆ. ಇಂಗ್ಲೀಷ್ ಮೆಡಿಸಿನ್ ಮಾಡಿದ್ರೆ ಅದರಿಂದ ಹೀಟಾಗಿ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಸೊ ಇಂಗ್ಲೀಷ್ ಮೆಡಿಸಿನ್ ಸ್ವಲ್ಪ ಕಡಿಮೆ. ಇಂಗ್ಲೀಷ್ ಮೆಡಿಸಿನ್ ಯಾವ ತೊಗೊಂಡ್ರು ಅಷ್ಟೇ ಅದರಿಂದ ಸ್ವಲ್ಪ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ ಅಲ್ವಾ. ಸೊ ಒಂದಕ್ಕೆ ಅಂತ ತೊಗೊಂಡ್ರೆ ಅದರಿಂದ ಹೀಟ್ ಆಗುತ್ತೆ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡು ಕೂಡಲೇ. ಸೊ ಅದರಿಂದ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಇವನಿಗೂ ಹಾಗೆ ಆಗಿದ್ದು. ಜ್ವರಕ್ಕೆ ಅಂತ ಇಂಗ್ಲೀಷ್ ಮೆಡಿಸಿನ್ ಕೊಟ್ಟಿದ್ದು, ಅದರಿಂದ ಕೆಮ್ಮು ಸ್ಟಾರ್ಟ್ ಆಗಿದ್ದು ಇನ್ನೂ ಹೋಗಿಲ್ಲ. ಒಂದು 3-4 ದಿನ ಆಯಿತು. ಸೊ ನಾನು ಇವನಿಗೆ ದಿನಾನೂ ಹೋಮ್ ರೆಮಿಡಿನ ಮಾಡ್ಕೊಡ್ತಿದ್ದೀನಿ. ಯಾವ ಹೋಮ್ ರೆಮಿಡಿನ ಮಾಡ್ಕೊಡ್ತಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಹಾಗೆಯೇ ಅಷ್ಟೇ ನನಗೆ ಗಂಟ್ಲೂರಿ ಸ್ಟಾರ್ಟ್ ಆಗಿದೆ ಅಲ್ವಾ, ಗಂಟ್ಲೂರಿ ಮತ್ತು ಕೆಮ್ಮು ಸ್ಟಾರ್ಟ್ ಆಗಿದೆ. ಸೊ ನನಗೆ ಗಂಟ್ಲು ಉರಿ ಜಾಸ್ತಿ ಆಗಬಾರ್ದು. ಕೆಮ್ಮಿದ್ರೆ ತುಂಬ ಗಂಟ್ಲೂರಿ ಇದ್ದಾವಾಗ ಕೆಮ್ಮು ಬಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಸೊ ಆ ಥರ ಆಗಬಾರ್ದು ಅಂತ ನಾನು ಕೂಡ ಒಂದು ಹೋಮ್ ರೆಮಿಡಿನ ಮಾಡ್ಕೊತಿದ್ದೀನಿ. ಆ ರೆಮಿಡಿನೂ ಯಾವುದು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಮತ್ತೊಂದೇನು ಅಂದರೆ, ನಾನು ಹಳೆ ಸೀರೆ ಇರುತ್ತಲ್ವಾ, ಆ ಹಳೆ ಸೀರೆನ ಯೂಸ್ ಮಾಡಿಕೊಂಡು 2 ಗೌನ್ ಹೊಲಿಸಿದ್ದೀನಿ. ಸೊ ಇವತ್ತು ನಾನು ನಿಮಗೆ ಅದನ್ನು ತೋರಿಸೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ. ಅವನಿಗೆ ಕೆಮ್ಮು ಸ್ಟಾರ್ಟ್ ಆದರೆ ನೋಡಿ, ಕೆಮ್ತಿದ್ದಾನೆ. ಸೊ ಅವನಿಗೆ ನಾನ್ ಸ್ಟಾಪ್ ಕೆಮ್ಮು ಬರ್ತಿದೆ. ಸೊ ನಾನು ಆ ಔಷಧಿನ ಮಾಡಿಕೊಟ್ಕೊಳ್ಳೆ. ಈಗ ಬೆಳಗ್ಗೆ ಔಷಧಿ ಕೊಟ್ಟರೆ ಒಂದು ಮಧ್ಯಾಹ್ನ ತನಕ ಕೆಮ್ಮಿರಲ್ಲ. ಆನಂತರ ಮತ್ತೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮತ್ತೆ ನಾನು ಮಾಡಿಕೊಡ್ತೀನಿ, ಮತ್ತೆ ಕಂಟ್ರೋಲಲ್ಲಿರುತ್ತೆ. ಸೊ ತುಂಬ ಕೆಮ್ಮಿದ್ದವಾಗ ನೀವು ಈ ಹೋಮ್ ರೆಮಿಡಿನ ಕೂಡ ಟ್ರೈ ಮಾಡ್ಬೋದು. ಒಂದ್ಸಲ ತೊಗೊಂಡು ಕೂಡಲೇ ಹೋಗ್ಬಿಡತ್ತೆ ಅಂತ ನಾನು ಹೇಳಲ್ಲ. ಕಂಟಿನ್ಯೂ ಆಗಿ 2-3 ದಿನ ನೀವು ತೊಗೊಬೇಕಾಗತ್ತೆ. ನಾನು ಅವನಿಗೆ ಈ ರೆಮಿಡಿನ ಸ್ಟಾರ್ಟ್ ಮಾಡಿದ್ದು ನಿನ್ನೆ. ಸೊ ಇವತ್ತು ಸ್ವಲ್ಪ ತುಂಬಾ ಕಂಟ್ರೋಲ್ ಇದೆ ಅಂತ ಹೇಳ್ಬೋದು. ನಿನ್ನೆ ನಾನ್ ಸ್ಟಾಪ್ ಕೆಮ್ಮಿತ್ತು. ಮಾಡಿಕೊಟ್ಮೇಲೆ ತೊಂದರೆ ಇಲ್ಲ, ಸ್ವಲ್ಪ ಕಡಿಮೆ ಇದೆ. ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಯಾಕೆಂದರೆ ವೆದರ್ ಕೂಡ ಚೇಂಜ್ ಆಗ್ತಿದೆ, ಚಳಿ ಜಾಸ್ತಿ ಬೀಳ್ತಿದೆ, ಹಾಗೆ ಮಂಜು ಕೂಡ ತುಂಬ ಜಾಸ್ತಿ ಬರ್ತಿದೆ ಅಲ್ವಾ. ಸೊ ಈ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಹೋಗಿ ರೆಮಿಡಿನ ನೋಡ್ಕೊಂಬನ್ನಿ. ಹಾಗೆ ನನ್ನ ಗಂಟ್ಲಿಗೂ ನಾನು ಹೇಳಿದ್ನಲ್ವಾ ಏನು ಮಾಡ್ತಿದ್ದೀನಿ ಅಂತ, ಅದನ್ನು ಕೂಡ ತೋರಿಸ್ತೀನಿ. ಹೋಗಿ 2 ರೆಮಿಡಿನ ನೀವು ನೋಡ್ಕೊಂಬನ್ನಿ. ಇಲ್ಲಿ ನಾನು ಜ್ಯೇಷ್ಠ ಮಧುನ ಇಟ್ಕೊಂಡಿದ್ದೀನಿ. ಇದು ಪೇಟೆಯಿಂದ ತಂದಿದ್ದು. ಹಾಗೆಯೇ ಜ್ಯೇಷ್ಠ ಮಧು ಗಂಧ ತೆಯ್ಯೋಕೆ ಅಂತ ನಾನಿಲ್ಲಿ ಒಂದು ಕಲ್ಲು ಇಟ್ಕೊಂಡಿದ್ದೀನಿ. ಹಾಗೆ ಕಾಯಿಸಿ ಆರಿಸಿದ ನೀರನ್ನು ಇಟ್ಕೊಂಡಿದ್ದೀನಿ. ಗಂಧನ ತೆಯ್ಯೋಕೆ ಅಂತ ನಾನು ಕಲ್ಲನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅಂದರೆ ಮುಂಚೆ ಏನಾದರೂ ಔಷಧಿನ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಅದಕ್ಕೆ ಇದು ಚೆನ್ನಾಗಿ ತೊಳೆದಿಟ್ಕೊಂಡು ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಜ್ಯೇಷ್ಠ ಮಧುನ ನಾನು ತೆಯ್ತಾ ಇದ್ದೀನಿ. ಅಂದರೆ ಅದರ ಗಂಧ ಬರಬೇಕಲ್ವ, ಸೊ ತೆಯ್ತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಪೂರ್ತಿ ತೆಯ್ಕೊಂಡು ಮತ್ತೆ ಸಿಗ್ತೀನಿ. ಜ್ಯೇಷ್ಠ ಮಧುವಿನ ಪೇಸ್ಟ್ ರೆಡಿಯಾಗಿದೆ, ಗಂಧ ರೆಡಿಯಾಗಿದೆ. ಈಗ ನಾನು ಈ ಗಂಧನೆಲ್ಲ ಒಂದು ಸೌಟಿಗೆ ತೆಗೆದಿಟ್ಕೊಳ್ತಿದ್ದೀನಿ. ಇದೇ ಸೌಟನ್ನು ಯೂಸ್ ಮಾಡಿಕೊಂಡು ನಾನು ಮುಂಚೆನೇ 1-2-3 ಸಲ ನಾನು ಕೌಸ್ತುಭಗೆ ಈ ಔಷಧಿನ ಮಾಡಿಕೊಟ್ಟಿದ್ದೆ. ಸೊ ಸುತ್ತ ಹಿಡ್ದಿರೋದೆಲ್ಲ ಮುಂಚೆ ಮಾಡಿ ಸ್ವಲ್ಪ ಡ್ರೈ ಆಗಿರೋದು ಅಷ್ಟೇ. ಎಲ್ಲದನ್ನು ನಾನು ಇದಕ್ಕೇ ಹಾಕ್ಕೊತಿದ್ದೀನಿ. ನೀವು ಒಂದೇ ಸಲ ಜಾಸ್ತಿ ಮಾಡಿಟ್ಕೊಂಡು 1-2 ಸಲ ಕೊಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಳ್ಳಿ. ನಾನು ಒಂದೊಂದು ಸಲಕ್ಕೆ ಮಾತ್ರನೇ ಮಾಡ್ತಿರೋದು. ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಕೆಂಪು ಕಲ್ಸಕ್ರೆನ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನಂತರ ನಾನಿಲ್ಲಿ ಸಣ್ಣ ಉರಿನ ಇಟ್ಕೊಂಡು ಈ ಗಂಧನ ನಾನು ಇಲ್ಲಿ ಸ್ವಲ್ಪ ಕುದಿಸೋಕೆ ಇಟ್ಕೊಂಡಿದ್ದೀನಿ. ಕಲ್ಸಕ್ಕರೆ ಹಾಕಿದ್ದೀವಲ್ವ, ಕಲ್ಸಕ್ಕರೆ ಪೂರ್ತಿ ಕರಗಬೇಕು. ಹಾಗೆಯೇ ಒಂದು ಸ್ವಲ್ಪ ಕುದಿ ಬಂದರೆ ಸಾಕಾಗತ್ತೆ. ಕಲರ್ ಕೂಡ ಚೇಂಜ್ ಆಗುತ್ತೆ. ಬಿಸಿ ಆಗ್ತಾ ಆಗ್ತಾ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡು ನೀವು ಕಾಯಿಸ್ಕೊಳ್ಳಿ. ಇಲ್ಲಾಂದರೆ
ತಳ ಹಿಡಿದ್ಬಿಡುತ್ತೆ. ಇವಾಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಇದನ್ನು ತಣದ ಮೇಲೆ ನೀವು ಮಕ್ಕಳಿಗೆ ಕೆಮ್ಮಿದ್ದಾವಾಗ ಇದನ್ನು ಒಂದು ಸಲ ಕೊಟ್ಟರೆ ನಿಮಗೆ ಅರ್ಧ ದಿನ ಅಂತೂ ಕೆಮ್ಮನ್ನು ಫುಲ್ ಕಂಟ್ರೋಲಿಗೆ ಬರುತ್ತೆ. ಚೂರು ಕೆಮ್ಮು ಬರಲ್ಲ. ಯಾಕೆಂದರೆ ನನ್ನ ಮಗನಿಗೆ ನಾನು ಇದನ್ನೇ ಮಾಡ್ಕೊಳ್ಳೋದು. ನನ್ನ ಮಗನಿಗೆ ನಾನು ಯಾವಾಗಲೂ ಕೆಮ್ಮು ಸ್ಟಾರ್ಟ್ ಆದವಾಗ ಇದನ್ನೇ ಮಾಡಿಕೊಡೋದು. ಸೊ ಬೇಗನೆ ಕಂಟ್ರೋಲಿಗೆ ಬರುತ್ತೆ. ಹಾಗೆ 2-3 ದಿನ 3 ಹೊತ್ತು ಒಂದು ಸಲ ಮಾಡಿಕೊಟ್ರೆ ಸಾಕಾಗತ್ತೆ. ನೆಕ್ಸ್ಟ್ ರೆಮಿಡಿ, ನಾನಿಲ್ಲಿ ನನ್ನ ಗಂಟಲು ನೋವಿಗೆ, ಗಂಟ್ಲು ಊರಿಗೆ, ಕೆಮ್ಮಿ ಗಂಟ್ಲು ನೋವು ಬರ್ತಾ ಇರತ್ತಲ್ವ, ಸೊ ಗಂಟ್ಲು ಊರಿಗೆ ನಾನಿಲ್ಲಿ ರೆಮಿಡಿನ ಏನು ಮಾಡ್ಕೊತೀನಿ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಸ್ವಲ್ಪ ಬೆಣ್ಣೆನ ತೊಗೊಂಡಿದ್ದೀನಿ. ಹಾಗೆಯೇ ಅಷ್ಟೇ ಪ್ರಮಾಣದಲ್ಲಿ ಜೇನುತುಪ್ಪನೂ ಕೂಡ ತೊಗೊಂಡಿದ್ದೀನಿ. ಬೆಣ್ಣೆ ಎಷ್ಟು ತೊಗೊಂಡಿರ್ತೀರ ನೋಡಿ ಅಷ್ಟೇ ನೀವು ಜೇನುತುಪ್ಪನೂ ತೊಗೊಬೇಕಾಗತ್ತೆ. ಎರಡೂ ಸಮ ಪ್ರಮಾಣದಲ್ಲಿ ಇರಬೇಕು. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನನ್ನ ಗಂಟಲು ಉರಿಗೆ ರೆಮಿಡಿ ರೆಡಿ ಆಗುತ್ತೆ. ಬೆಣ್ಣೆ ಮತ್ತು ಜೇನುತುಪ್ಪ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ನಿಮಗೆ ಗಂಟ್ಲು ಉರಿ ಇರಬೇಕಿದ್ರೆ, ಹಾಗೆಯೇ ಕೆಮ್ಮು ಬಂದವಾಗ ಗಂಟ್ಲು ಉರಿ ಆಗಿದ್ರೆ, ಊಟ ಮಾಡೋಕ್ಕಾಗದೇ ಇದ್ದರೆ ನೀವು ಈ ಬೆಣ್ಣೆ ಮತ್ತು ಜೇನುತುಪ್ಪ ಮಿಶ್ರಣ ಎರಡೂ ಮಿಕ್ಸ್ ಮಾಡಿದ್ದನ್ನು ನೀವು ಅವಾಗವಾಗ ಸೇವಿಸ್ತಾ ಬಂದರೆ ಗಂಟ್ಲು ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಗಂಟ್ಲಲ್ಲಿ ಒಡೆದು ಉರಿ ಆಗ್ತಾಯಿದ್ರೂ ಕೂಡ ಅದು ಕಡಿಮೆ ಆಗುತ್ತೆ. ಸೊ ನಾನು ನನ್ನ ಗಂಟಲು ಊರಿಗೆ ನಾನು ಈ ಹೋಮ್ ರೆಮಿಡಿನ ಮಾಡ್ಕೊತೀನಿ. ನಾನು 2 ಸೀರೆ, ಆ್ಯಕ್ಚುಲಿ ಸೀರೆ ನಂದಲ್ಲ, ಅತ್ತೆದು. ಅತ್ತೆ ಹೊಲಿಸ್ಕೊ ಅಂತ ಕೊಟ್ಟಿದ್ರು, ಹೊಲಿಸ್ಕೊಳ್ಳಿ ಅಂತ ನನಗೆ ಮತ್ತು ಅವ್ರ ಮಗಳಿಗೆ. ಸೊ ನನಗೆ ಸದ್ಯಕ್ಕೆ ಹೊಲ್ಸೋಕೆ ಹೋಗಿಲ್ಲ ನಾನು. ಅವ್ರ ಮಗಳಿಗೆ ನಾನು 2 ಗೌನ್ಸ್ನ ನಾನು ಹೊಲಿಸಿದ್ದೀನಿ. ಇಲ್ಲಿ ತೋರಿಸೋಣ ಅಂತ ಇಟ್ಟಿದ್ದೀನಿ. ಪ್ಯೂರ್ ರೇಷ್ಮೆ ಸೀರೆ ಇದು. ಸೊ ಅದರಿಂದ ಒಂದು ಹೊಲಿಸಿದ್ದೀನಿ. ಹಾಗೆ ಮತ್ತೊಂದು ಸೀರೆ, ಸದ್ಯಕ್ಕೆ 2 ಹೊಲಿಸಿದ್ದೆ, ಅದನ್ನು ತೋರಿಸೋಣ ಅಂತ ಇಲ್ಲಿ ಎದುರಿಗಿಟ್ಕೊಂಡಿದ್ದೀನಿ. ತೋರಿಸ್ತೀನಿ. ಮುಂಚೆ ಎಲ್ಲ ಯಾವ ಥರ ಅಂದರೆ ಎಲ್ಲರಿಗೂ ಸೀರೆ ಎಲ್ಲ ಕಡಿಮೆ ಇರ್ತಿತ್ತು. ಎಲ್ಲ ಫಂಕ್ಷನ್ಗೂ ಹುಟ್ಟಿದ ಸೀರೆ ಹುಟ್ಟಿ ಸೀರೆ ಬೇಗ ಹಾಳಾಗ್ತಿತ್ತಲ್ವ. ಇವಾಗೆಲ್ಲ ಹೆಂಗೆ ಅಂದರೆ ಪ್ರತಿಯೊಂದು ಫಂಕ್ಷನ್ಗೂ ಹೊಸ ಸೀರೆ ತೊಗೊಳ್ಳೋದು. ಸೊ ಹಳೆ ಸೀರೆಗಳೆಲ್ಲ ಹಾಳಾಗೋದು ಅಂತ ಆಗಲ್ಲ, ಎಲ್ಲದೂ ಚೆನ್ನಾಗೇ ಇರುತ್ತೆ. ಒಂದು ಸತಿ ಹುಟ್ಟಿದ ಸೀರೆನ ಮತ್ತೆ ಉಡಲ್ಲ, ಯಾಕಂದರೆ ಮತ್ತೊಂದು ಫಂಕ್ಷನ್ಗೆ ಬೇರೆ ಸೀರೆನ ತೊಗೊತೀವಿ ಅಲ್ವಾ. ಸೊ ಬಟ್ಟೆಗಳು ಹಾಳಾಗೋದು ಕಡಿಮೆ. ನಿಮ್ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವರಿಗೆಲ್ಲ ಈ ಥರ ಗೌನ್ಸ್ಗಳನ್ನೆಲ್ಲ ಹೊಲಿಸಿ ಹಾಕಿದ್ರೆ ಅವರಿಗೂ ಯೂಸ್ ಆಗುತ್ತೆ. ಹಾಗೆ ಸೀರೆನೂ ಕೂಡ ಯೂಸ್ ಮಾಡ್ಕೊಳಂಗಾಗತ್ತೆ. ಸೊ ಹಳೆ ಸೀರೆ ಎಲ್ಲ ಇದ್ದರೆ ನೀವು ಹೆಣ್ಮಕ್ಳಿದ್ರೆ ನಿಮ್ಮ ಮನೇಲಿ ಈ ಥರ ಡ್ರೆಸ್ಗಳನ್ನು ಮಾಡ್ಕೊಡ್ಬೋದು. ನೀವೇ ಮನೇಲಿ ಹೊಲಿಯೋದಾದ್ರಂತೂ ಯಾವ ರೀತಿ ಬೇಕಾದರೂ ಹೊಲ್ಕೊಬೋದು. ನಾನಿಲ್ಲಿ ಟೈಲರ್ ಹತ್ರ ಹೊಲಿಸಿದ್ದು. ಹೊಲಿಯೋಕೆ ಕೊಡಬೇಕಿದ್ರೆ ಅದರ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ನಂಗೆ ಮರ್ತೋಯ್ತು. ಸೊ ಇವಾಗ ಪೂರ್ತಿ ರೆಡಿ ಆಗಿದೆ ನೋಡಿ, ತೋರಿಸಿ. ಇದು ಫಸ್ಟ್ ಗೌನ್. ಇದು ಫ್ರಂಟಲ್ಲಿ ಈ ಥರ ಪ್ಯಾಚ್ ವರ್ಕ್ ಕೊಟ್ಟು ಹೊಲಿದಿದ್ದಾರೆ. ಇದು ಸ್ಲೀವ್, ಇದು ಬ್ಯಾಕಲ್ಲಿ. ಒಳಗಡೆ ಈ ಥರ ವೈಟ್ ಬಟ್ಟೆನ ಲೈನಿಂಗ್ ಕೊಟ್ಟು ಹೊಲಿದಿದ್ದಾರೆ. ಕಾಣಿಸ್ತಿದೆ ಅಂತ ಅನ್ಕೊಂತೀನಿ ನೋಡಿ, ಇಷ್ಟಿದೆ ಲೆಂತು. ಈ ಥರ ಫುಲ್ ಫ್ರಿಲ್ಲಾಗಿ ಬಂದಿದೆ. ನೆರಿಗೆ ಎಲ್ಲ ಕೊಟ್ಟು ತುಂಬ ಫ್ರಿಲ್ ಆಗಿದೆ. ಇದು ಸೆಕೆಂಡ್ ಗೌನ್. ಇದು ಬೋಟ್ ನೆಕ್ ಥರ ಮಾಡಿದ್ದಾರೆ. ಹಾಗೆಯೇ ಬಫ್ ಇಟ್ಟಿದ್ದಾರೆ ಸ್ಲೀವ್ಗೆ. ಫ್ರಂಟಲ್ಲಿ ಈ ಥರ ಒಂದು ಪಟ್ಟಿ ಬಾರ್ಡ್ರ್ ಬರುತ್ತಲ್ವಾ, ಆ ಬಾರ್ಡ್ರದ್ದು ಪಟ್ಟಿ ಕೊಟ್ಟಿದ್ದಾರೆ. ಇದು ಅಷ್ಟೇ ಈ ಥರ ಪಟ್ಟಿ ಕೊಟ್ಟು, ಇದು ಕೂಡ ತುಂಬ ಫ್ರಿಲ್ಲಾಗಿ ಬಂದಿದೆ. ನೆರಿಗೆ ಸ್ವಲ್ಪ ಜಾಸ್ತಿ ದೊಡ್ಡ ಈ ಥರ ನೋಡಿ, ಈ ಥರ ಬಂದಿದೆ ಇದು. ಓಕೆ, ಹಾಕಿ ತೋರ್ಸೋಣ ಅಂದ್ರೆ ಸೈಜ್ ನಂದಲ್ಲ, ಇದು ನಾನು ಅತ್ತೆ ಮಗಳಿಗೋಸ್ಕರ ಹೊಲಿಸಿರೋದು. ಅವಳ ಸೈಜ್ ಇದೆ, ಸೊ ನಂಗೆ ಆಗ್ ಬರಲ್ಲ. ಸೊ ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ. ಸ್ಲೀವ್ ತುಂಬಾ ಇಷ್ಟ ಆಯ್ತು.
ತುಂಬ ನೀಟ್ ಫಿನಿಶಿಂಗ್ ಬಂದಿದೆ ಸ್ಲೀವ್. ಹೇಗಿದೆ 2 ಗೌನ್ಸ್ ಇಷ್ಟ ಆಯ್ತಾ? ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಗಂಟ್ಲಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಐ ಹೋಪ್ 2 ರೆಮಿಡೀಸ್ಗಳು ಕೂಡ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ 2 ಗೌನ್ಸ್ನ ತೋರಿಸಿದೆ ಅಲ್ವಾ, ಗೌನ್ಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಮರಿದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ನೀವು ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ ನೋಟಿಫಿಕೇಷನನ್ನು ನೀವು ಆನ್ ಮಾಡಿಟ್ಕೊಂಡ್ರೆ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದರೆ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ತಕ್ಷಣದಲ್ಲಿ ನನ್ನ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನೋಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿ ನಗ್ತಾ ಇರಿ. ಕೇರ್, ಬಾಯ್.